हेलो फ्रेंड्स, वेलकम टू माय कैपिटल चैनल कनेक्ट टू कैपिटल। इदुवरेगू इन्नु यारे नम चैनल गे सब्सक्राइब आगिल्लो सब्सक्राइब आगि लाइक माडि मत्ते निम्म फ्रेंड्स कूड शेर माडि पक्कदल्लिरो बेल ऐकान अन्न प्रेस माडि। नावु माडो प्रति ओंदु वीडियो नोटिफिकेशन निमगे फस्ट बंद तलुपुत्ते। वीकली शेर मार्केट न्यूस अंदबिट्टु एपिसोड गळु माड्ता इद्दीवि। इदु 5th एपिसोड। स्टॉक मार्केट लास्ट वीक मत्ते नेक्स्ट वीक हेग इरुत्ते मत्ते लास्ट वीक हेगित्तु अंदबिट्टु रिव्यूस इदे नोडोण। लास्ट वीक मार्केट हेगिंदु रिव्यू नोड़ फस्ट। इतना लास्ट वीक मार्केट हेगिंदु रिव्यू इत पूर्ति वीक हेगिंदु से बंद 759.29.2 अथवा 1.53% डौन आगे 48,832.03 से मत निफ्टी 50 बंद 217.2 डिक्लाइन अथवा 1.46% डिक्लाइन आगे 14,617.85 नेक्स्ट बीएससी मिड कैप बंदू इत कूड़ा 604.81 पॉइंट्स डाउन आगे अथवा 2.91% अस्ट डिक्लाइन आगे 20,157.36 नेक्स्ट बीएससी स्मॉल कैप बंदू इत कूड़ा 578.30 पॉइंट अथवा 2.68% अस्ट डाउन आगे 21,018.55 इदु पूर्ति वन वीक ओवरऑल रिव्यू। नेक्स्ट वन पर डे दा नोडकोंडु होगोण। मंडे ऐनायितु 12th April 2021 मंडे ऐनायितु अंत नोडि। ऐन कोविड केसेस एल्ल जास्ति आगता इदे मत्ते फ्रेश लाकडौन एल्ल आयितल्ल इदरिंद मंडे तुंबाने मार्केट वोलटालिटी इत्तु। सेन्सेक्स बंदूट 1,707.94 पॉइंट्स अथवा 3.44% अस्ट डौन आयु मंडे एलिगे 47,883.38 क्लोज आगते। नेक्स्ट निफ्टी 50 बंदू इत कूड़ा 524.05 पॉइंट्स अथवा 3.53% अस्ट डौन आगे 14,310.80 मंडे 12th April। नेक्स्ट ट्यूसडे नोड़ 13th April ऐनबू स्वल्प रिकवरी आयु मंडे ऐन सेल आफ अद्रे स्वल्प रिकवरी आयु निफ्टी सेन्सेक्स बंदू 660.68 रईज आगे 1.38% अस्ट रईज आगे 48,544.06 निफ्टी 50 बंदू 194 पॉइंट अथवा 1.36% अस्ट रईज आगे 14,504.80 ट्यूसडे। नेक्स्ट वेडनेसडे बंदू हालिडे 14th April हालिडे ऐनक्रे डाक्टर बाबा साहेब अंबेडकर जयंती इंद मंडे अल वेडनेसडे मार्केट हालिडे। नेक्स्ट यू थर्सडे 15th April ऐन अंत नोड़ आवत् कूड़ा सेन्सेक्स गेन आयु स्वल्प 259.62 गेन आयु अथवा 0.53% गेन आगे 48,803.68 अस्ट एंड। नेक्स्ट निफ्टी 50 बंदू 76.65 पॉइंट्स ऐड आगे अथवा 0.53% अस्ट ऐड आगे क्लोज आगे 14,581.45 क्लोज आयु थर्सडे। नेक्स्ट फ्राइडे नोड़ी फ्राइडे ऐन फ्राइडे कूड़ा होलेटल तुम्बे मार्केट 16th April निफ्टी क्लोज आगे 14,600 अस्टे क्लोज आयु मत सेन्सेक्स बंदू 28.35 पॉइंट्स अथवा 0.06% ಏನೋ ರೈಸ್ ಆಗ್ಬಿಟ್ಟು 48,832.03 ಅಷ್ಟು ಗೆ ಕ್ಲೋಸ್ ಆಯ್ತು। ಅಂದ್ರೆ ಅವತ್ತು ಫ್ಲಾಟ್ ಇತ್ತು ಮಾರ್ಕೆಟ್, ಫ್ಲಾಟ್ ಲೈನ್ ಅಲ್ಲೇ ಎಂಡ್ ಆಯ್ತು ವೊಲಟೈಲ್ ಇದ್ರೂನು। ನಿಫ್ಟಿ 50 ಬಂದ್ಬಿಟ್ಟು 36.40 ಪಾಯಿಂಟ್ ಅಷ್ಟು ರೈಸ್ ಆಗಿ 0.25% ರೈಸ್ ಆಗಿ 14,617.85 ಗೆ ಫ್ರೈಡೆ ಕ್ಲೋಸ್ ಆಯ್ತು 16th April। ಅಂದ್ರೆ ಅವತ್ತು ಫ್ಲಾಟ್ ಅಲ್ಲಿ ಇತ್ತು ಮಾರ್ಕೆಟ್। ಇಷ್ಟುನು ಪೂರ್ತಿ ವೀಕ್ ರಿವ್ಯೂ ನಿಫ್ಟಿ ಮತ್ತೆ ಸೆನ್ಸೆಕ್ಸ್ ಹೇಗೇಗಿತ್ತು ಯಾವ ದಿವಸ ಅಂತ ಅನ್ಬಿಟ್ಟು मार्केट रिव्यू नोड़ नेक्स्ट वीक मार्केट अंदु नोड़ नेक्स्ट वीक मार्केट रिव्यू नोड़ अंदर कमिंग वीक ऐन मार्केट तुम्बे वोलेटाइल एक्सपेक्टेशन ऐन सेकेंड वेव कोविड 19 केसेस मत ग्लोबल क्यूस नोड़े तुम्बे वोलेटाइल नेक्स्ट वीक ऐन अर्निंग सीजन बेरे स्टार्ट आगे ऐन मार्च ट्रेंड मत इयर एंडेड अर्निंग बिड़ता रिसल्ट इतना तुम्बे एफेक्ट आगते शेयर मार्केट मेले। इवग मार्केट फस्ट रियाक्ट एच डी एफ सी बैंक रिसल्ट बंतु यावत्तु एप्रिल 17th चेन्नागि बंदिदे रिसल्ट बैंक सेक्टर स्वल्प ओडबहुदु अंत इदे। नेक्स्ट स्टॉक मार्केट रिमैंड क्लोज आगुत्ते एप्रिल 21st रामनवमी इदे अदरिंद मार्केट रजा इदे एप्रिल 21st वेडनेसडे।
ಇನ್ ಕಮಿಂಗ್ ವೀಕ್ ಕೂಡ ತುಂಬಾನೇ ವೊಲಟೈಲ್ ಇರುತ್ತೆ ಅಂತ ಹೇಳ್ತಿದ್ದಾರೆ. ಏನಕ್ಕಂತಂದ್ರೆ ತುಂಬಾನೇ ಏನು ಸ್ಟೇಟ್ ವೈಸ್ ರಿಸ್ಟ್ರಿಕ್ಷನ್ ಎಲ್ಲ ಮಾಡಿದ್ದಾರೆ, ಲಾಕ್ಡೌನ್ ಎಲ್ಲ ಮಾಡ್ಬೇಕು ಅಂತ ಅನ್ಬಿಟ್ಟು. ಮತ್ತೆ ತುಂಬಾನೇ ಕರೋನಾ ವೈರಸ್ ಸ್ಪ್ರೆಡ್ ಆಗ್ತಾ ಇದೆ, ಇದರಿಂದ ಕಮಿಂಗ್ ವೀಕ್ ಕೂಡ ತುಂಬಾನೇ ವೊಲಟೈಲ್ ಇರುತ್ತೆ ಮಾರ್ಕೆಟ್. ಮತ್ತೆ ಕೀ ಫ್ಯಾಕ್ಟರ್ಸ್ ಇದಾವೆ, ಸಮ್ ಕೀ ಫ್ಯಾಕ್ಟರ್ಸ್ ಯಾವ್ಯಾವ ಅಂತ ನೋಡೋಣ. ಅರ್ನಿಂಗ್ಸ್ ಇದೆ ನೆಕ್ಸ್ಟ್ ವೀಕ್, ಯಾವ್ದ್ಯಾವ್ದು ಅರ್ನಿಂಗ್ ಇದೆ ಅಂತ ನೋಡಿ. ಐಸಿಐಸಿಐ ಬ್ಯಾಂಕ್, HCL ಟೆಕ್ನಾಲಜೀಸ್, ನೆಸ್ಟ್ಲೆ ಇಂಡಿಯಾ, ಮತ್ತೆ ACC, ಬಜಾಜ್ ಕನ್ಸ್ಯೂಮರ್ ಕೇರ್, ಕ್ರಿಸೆಲ್, ಐಸಿಐಸಿಐ ಪ್ರುಡೆನ್ಶಿಯಲ್ ಲೈಫ್ ಇನ್ಶೂರೆನ್ಸ್ ಕಂಪನಿ, 5 ಪೈಸಾ ಕ್ಯಾಪಿಟಲ್, ಮತ್ತೆ ಟಾಟಾ ಸ್ಟೀಲ್ ಲಾಂಗ್ ಪ್ರಾಡಕ್ಟ್, ಐಸಿಐಸಿಐ ಸೆಕ್ಯೂರಿಟೀಸ್, ಮೆಜೆಸ್ಕೋ, ಟಾಟಾ ಸ್ಟೀಲ್ BSL, ಸಿಎಂಟ್, ಇಂಡಸ್ ಟವರ್ಸ್, ರ್ಯಾಲಿಸ್ ಇಂಡಿಯಾ, ಟಾಟಾ ಹೆಲಾಕ್ಸಿ, ಮತ್ತೆ ಮಹೇಂದ್ರ ಅಂಡ್ ಮಹೇಂದ್ರ ಫಿನಾನ್ಷಿಯಲ್ ಸರ್ವಿಸಸ್, ಇವೆಲ್ಲ ಸೇರಿ ಒಟ್ಟು 55 ಕಂಪ್ನಿದು ರಿಸಲ್ಟ್ ಇದೆ ನೆಕ್ಸ್ಟ್ ವೀಕ್ ಅಲ್ಲಿ. ಇದೆಲ್ಲ ತುಂಬಾನೇ ಇಂಪ್ಯಾಕ್ಟ್ ಆಗುತ್ತೆ, ಕಂಪ್ನಿ ರಿಸಲ್ಟ್ ಎಲ್ಲ ಹೇಗೆ ಬರುತ್ತೆ ಅದೆಲ್ಲ ನೋಡಿದ್ರೆ ಆ ಸೆಕ್ಟರ್ ಕೂಡ ತುಂಬಾನೇ ಎಫೆಕ್ಟ್ ಆಗುತ್ತೆ, ಬೇರೆ ಕಂಪ್ನೀಸ್ ಕೂಡ. ಮತ್ತೆ ಇದು ಕಂಪ್ನೀಸ್ ರಿಸಲ್ಟ್ ಎಲ್ಲ ಹೇಗ್ ಬರುತ್ತೆ ಅದ್ರ ಮೇಲೆ ಕೂಡ ಶೇರ್ ಮಾರ್ಕೆಟ್ ಹೆಂಗೆ ಅಪ್ ಡೌನ್ ಆಗೋ ಸಾಧ್ಯತೆ ಇರುತ್ತೆ. ಇಷ್ಟೆಲ್ಲ ಅರ್ನಿಂಗ್ಸ್ ಕೂಡ ಇದೆ ನೆಕ್ಸ್ಟ್ ವೀಕ್ ಅಲ್ಲಿ. ನೆಕ್ಸ್ಟ್ ಸ್ಪ್ರೆಡ್ COVID-19, ಸೆಕೆಂಡ್ ವೇವ್ ಏನಂತ, COVID-19 ಕೇಸಸ್ ಎಲ್ಲ ಜಾಸ್ತಿ ಆಗ್ತಾ ಇದಾವೆ, ಇದು ಕೂಡ ತುಂಬಾನೇ ಇಂಪ್ಯಾಕ್ಟ್ ಆಗುತ್ತೆ ಶೇರ್ ಮಾರ್ಕೆಟ್ ಮೇಲೆ. ಅಂದ್ರೆ ಇಂಡಿಯಾದಲ್ಲಿ ಮೋರ್ ದೆನ್ 2.34 ಲ್ಯಾಕ್ ಅಷ್ಟು ನ್ಯೂ ಕೇಸಸ್ ಬಂದಿದೆ April 17ಕ್ಕೆ ನೋಡಿದ್ರೆ, ಪ್ರೀವಿಯಸ್ 24 ಅವರ್ಸ್ ಅಲ್ಲಿ. ಮಹಾರಾಷ್ಟ್ರ ಅಂದ್ರೆ ಮೋಸ್ಟ್ ಅಫೆಕ್ಟೆಡ್ ಸ್ಟೇಟ್ಸ್, ಅಂದ್ರೆ ಮಹಾರಾಷ್ಟ್ರದಲ್ಲಿ ತುಂಬಾನೇ ಜಾಸ್ತಿ ಕೇಸಸ್ ಆಗಿರೋದು. ನೆಕ್ಸ್ಟ್ ದಿಲ್ಲಿ, ಕೇರಳ, ಕರ್ನಾಟಕ, ಉತ್ತರ ಪ್ರದೇಶ, ಛತ್ತೀಸ್ಗಢ, ಮತ್ತೆ ಮಧ್ಯಪ್ರದೇಶ ಅಮಂಗ್ ಅದರ್ ಸ್ಟೇಟಸ್ ಆಲ್ಸೋ ಬಿನ್ ರೆಕಾರ್ಡೆಡ್ ಗೆ ಮೇಜರ್ ಸ್ಪೈಕ್ ಇನ್ ಡೈಲಿ ಕೇಸಸ್. ಅಂದ್ರೆ ಡೈಲಿ ಕೇಸಸ್ ಏನಿದಾವೆ ಈ ಎಲ್ಲಾ ಸ್ಟೇಟ್ಸ್ ಗಳಲ್ಲೂ ತುಂಬಾನೇ ಜಾಸ್ತಿ ಆಗ್ತಾ ಇದಾವೆ ಕೇಸಸ್. ಇಂಡಿಯಾದಲ್ಲಿ ಟೋಟಲ್ ಟ್ಯಾಲಿ ನೋಡಿದ್ರೆ 1.47 ಕ್ರೋರ್ April 17ಗೆ ನೋಡಿದ್ರೆ, ಇನ್ಕ್ಲೂಡಿಂಗ್ 1.76 ಲ್ಯಾಕ್ ಡೆತ್ ಸೋ ಫಾರ್, ಓವರ್ 16 ಲ್ಯಾಕ್ ಕೇಸಸ್ ರಿಮೈನ್ ಆಕ್ಟಿವ್ ಇನ್ ದ ಕಂಟ್ರಿ. ಅಂದ್ರೆ 16 ಲ್ಯಾಕ್ ಕೇಸಸ್ ಆಕ್ಟಿವ್ ಅಲ್ಲಿ ಇದಾವೆ ಕಂಟ್ರಿಲಿ. ರಿಕವರಿ ರೇಟ್ ಡೌನ್ ಆಗಿದೆ, ಏನ್ 87.22% ರಿಕವರಿ ರೇಟ್ ಇದೆ ಇವಾಗ, ಮೊದಲು 90.80 ಇತ್ತು ಡೈಲಿ ರಿಕವರಿ ಕೇಸಸ್, ಇವಾಗ ಡೌನ್ ಆಗಿದೆ 87.22% ಮಾತ್ರ ರಿಕವರಿ ಕೇಸಸ್ ಇದೆ. ಇದೆಲ್ಲ ತುಂಬಾನೇ ಇಂಪ್ಯಾಕ್ಟ್ ಆಗುತ್ತೆ ನೆಕ್ಸ್ಟ್ ವೀಕ್ ಅಲ್ಲ ಮಾರ್ಕೆಟ್. ನೆಕ್ಸ್ಟ್ FFI ಫ್ಲೋ, ಅಂದ್ರೆ ಫಾರಿನ್ ಇನ್ಸ್ಟಿಟ್ಯೂಷನ್ ಇನ್ವೆಸ್ಟರ್ಸ್ ಅಂತ ಏನ್ ಕರಿತೀವಿ, ಇವರು ಸೇಲ್ ಮಾಡ್ಕೊತಾ ಇದ್ದಾರೆ ಏಪ್ರಿಲ್ ಅಲ್ಲಿ ತುಂಬಾನೇ. ಇವರು ಏನು ಇಂಡಿಯನ್ ಕೋವಿಡ್ ಕೇಸಸ್ ಎಲ್ಲ ಜಾಸ್ತಿ ಆಗ್ತಿರೋ ಕಾರಣದಿಂದ ಇವರೆಲ್ಲ ಸೇಲ್ ಮಾಡ್ತಾ ಇದ್ದಾರೆ ಇಂಡಿಯನ್ ಈಕ್ವಿಟಿ ಮಾರ್ಕೆಟ್ ಅಲ್ಲಿ. ಇವರು ಟೋಟಲ್ ಬಂದ್ಬಿಟ್ಟು 2,597 ಕ್ರೋರ್ ಅಷ್ಟು ಶೇರ್ಸ್ ನ ಸೇಲ್ ಮಾಡಿದ್ದಾರೆ ದಿಸ್ ಮಂತ್. ನೆಕ್ಸ್ಟ್ ನೆಟ್ ಸೆಲ್ಲರ್ಸ್ ಇನ್ ಏಪ್ರಿಲ್, ಅಂದ್ರೆ ಫಸ್ಟ್ September 2020ಗೆ ನೋಡಿದ್ರೆ ಇವಾಗ ತುಂಬಾನೇ ಇವರು ಸೇಲ್ ಮಾಡ್ತಾ ಇದ್ದಾರೆ. ಡೊಮೆಸ್ಟಿಕ್ ಇನ್ಸ್ಟಿಟ್ಯೂಷನ್ ಅವರು ಇವಾಗ ಬಾಟ್ ಮಾಡ್ತಾ ಇದ್ದಾರೆ, ಇವರು 1,736.6 ಕ್ರೋರ್ ಅಷ್ಟು ಇವರು ಬೈ ಮಾಡಿದ್ದಾರೆ ಡೊಮೆಸ್ಟಿಕ್ ಇನ್ಸ್ಟಿಟ್ಯೂಷನ್ ಇನ್ವೆಸ್ಟರ್ಸ್. ನೆಕ್ಸ್ಟ್ ಲಿಸ್ಟಿಂಗ್, ಏನು ಮ್ಯಾಕ್ರೋಟೆಕ್ ಡೆವಲಪರ್ಸ್ IPO ಬಿಟ್ಟಿದ್ರು, ಅದೆಲ್ಲ ಹೋದ ಡೆವಲಪರ್ಸ್ ಅಂತ ಕರೀತಾರೆ. ಇವ್ರದ್ದು ಲಿಸ್ಟಿಂಗ್ ಬಂದ್ಬಿಟ್ಟು April 19 ಅಂದ್ರೆ ಮಂಡೇ ಲಿಸ್ಟಿಂಗ್ ಇದೆ. ಇಶ್ಯೂ ಪ್ರೈಸ್ ಬಂದ್ಬಿಟ್ಟು ಇವರು 486 ಇಶ್ಯೂ ಪ್ರೈಸ್ ಬಿಟ್ಟಿದ್ರು, 2,500 ಕ್ರೋರ್ ಅಷ್ಟು ರೈಸ್ ಮಾಡಿದ್ರು ಪಬ್ಲಿಕ್ ಇಶ್ಯೂ ಅಲ್ಲಿ. ಇವ್ರದ್ದು 5-15% ಪ್ರೀಮಿಯಂ ಅಲ್ಲಿ ಏನು ಲಿಸ್ಟಿಂಗ್ ಆಗ್ಬೋದು ಅಂತ ಒಂದು ಎಕ್ಸ್ಪೆಕ್ಟೇಷನ್ ಇದೆ ಗ್ರೇ ಮಾರ್ಕೆಟ್ ಅಲ್ಲಿ. ನೆಕ್ಸ್ಟ್ ಟೆಕ್ನಿಕಲ್ ವ್ಯೂ ನೋಡೋಣ. NIFTY 50 ಬಂದ್ಬಿಟ್ಟು 36.40 ಪಾಯಿಂಟ್ ಅಷ್ಟು ಗೈನ್ ಆಯ್ತು ಅವತ್ತು April 16th. ಅಂದ್ರೆ ಇದು ಸ್ಮಾಲ್ ಬುಲ್ಲಿಶ್ ಕ್ಯಾಂಡಲ್ ಮಾತ್ರ, ಡೋಜಿ ಕೈಂಡ್ ಆಫ್ ಪ್ಯಾಟರ್ನ್ ಆನ್ ಡೈಲಿ ಚಾರ್ಟ್. ಅಂದ್ರೆ ಡೈಲಿ ಚಾರ್ಟ್ ಅಲ್ಲಿ ಒಂದು ಸ್ಮಾಲ್ ಬುಲ್ಲಿಶ್ ಕ್ಯಾಂಡಲ್ ಮಾತ್ರ ಕ್ರಿಯೇಟ್ ಮಾಡ್ತಾ ಅಂದ್ರೆ ಅವತ್ತು ತುಂಬಾನೇ ಫ್ಲಾಟ್ ಅಲ್ಲಿ ಇತ್ತು ಮಾರ್ಕೆಟ್. ನೆಕ್ಸ್ಟ್ ವೊಲಟಾಲಿಟಿ ತುಂಬಾನೇ ವೊಲಟಾಲಿಟಿ ಕಂಟಿನ್ಯೂ ಆಗುತ್ತೆ ಕಮಿಂಗ್ ಸೆಷನ್ ಅಲ್ಲಿ. ಏನ್ 14,300 to 14,900 ಲೆವೆಲ್ ಅಲ್ಲಿ ವೊಲಟಾಲಿಟಿ ಇರುತ್ತೆ. ದ ಲೆವೆಲ್ 14,250 ನಾವು ಬಿಕ್ ಅನ್ ಮೇಕ್ ಬ್ರೇಕ್ ಲೆವೆಲ್ ದ ಫಾರ್ ದ ಇಂಡೆಕ್ಸ್. ಟ್ರೇಡರ್ಸ್ ತುಂಬಾನೇ ಬುಲ್ಲಿಶ್ ಬಯಸ್ ಇದ್ರೆ ನೋಡ್ಬೇಕು ಲಾಂಗ್ ಪೊಸಿಷನ್ ಅಲ್ಲಿ ಇಟ್ಕೋಬೇಕು ಬೇಡ ಅನ್ಬಿಟ್ಟು ಒಂದು ಸ್ಟ್ರಿಕ್ಟ್ ಸ್ಟಾಪ್ ಲಾಸ್ ನ ಹಾಕ್ಬೇಕಾಗುತ್ತೆ ಬಿಲೋ ಸಪೋರ್ಟ್ ಲೆವೆಲ್ ಅಲ್ಲಿ. ಮತ್ತೆ ರೆಸಿಸ್ಟೆನ್ಸ್ ಬಂದ್ಬಿಟ್ಟು ಹೈಯರ್ ಸೈಡ್ ಅಲ್ಲಿ 14,900 ಇದೆ ನೆಫ್ಟಿದು. ಇಷ್ಟು ಲಾಸ್ಟ್ ವೀಕ್, ಮತ್ತೆ ನೆಕ್ಸ್ಟ್ ವೀಕ್ ಹೇಗಿರುತ್ತೆ ಮಾರ್ಕೆಟ್ ಅನ್ಬಿಟ್ಟು ಸ್ವಲ್ಪ ಕೀ ಫ್ಯಾಕ್ಟರ್ಸ್. ಮತ್ತೆ ನಮ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಾರ ನಿಮ್ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ, ನಮ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ನಿಮ್ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ, ನಾವು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಫಸ್ಟ್ ಬಂದು ತಲುಪುತ್ತೆ. ನಾನು ಲಾಸ್ಟ್ ವೀಕ್ ಎಲ್ಲ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು ಇದರಿಂದ ವಿಡಿಯೋ ಮಾಡೋದಕ್ಕಾಗಿಲ್ಲ, ಇವಾಗ ಸ್ವಲ್ಪ ಸರಿ ಹೋಗಿದೆ. ನೆಕ್ಸ್ಟ್ ವೀಕ್ ಎಲ್ಲ ನಾನು ಬೇರೆ ಬೇರೆ ವಿಡಿಯೋಸ್ ಎಲ್ಲ ಹಾಕ್ತಾ ಇರ್ತೀನಿ, ನಿಮ್ ಸಪೋರ್ಟ್ ಹೀಗೆ ಇರಬೇಕು ನಮಗೆ. ಥ್ಯಾಂಕ್ ಯು ಫಾರ್ ವಾಚಿಂಗ್.